ಸ್ನೇಹಿತರೆ, ನಿಮ್ಮ ಊರಿನ ಗ್ರಾಮ ಪಂಚಾಯತಿಯಲ್ಲಿ ಯಾರ್ಯಾರ ಹೆಸರಿಗೆ ಆಶ್ರಯ ಮನೆಗಳು ಬಂದಿವೆ, ಒಂದ್ ವೇಳೆ ನೀವೇನಾದ್ರೂ ಅರ್ಜಿಯಲ್ಲಿ ಸಲ್ಲಿಸಿದ್ರೆ ನಿಮ್ಮ ಒಂದು ಹೆಸರು ಈ ಒಂದು ವೆಬ್ಸೈಟ್ ಅಲ್ಲಿ ಇದೆಯೋ ಇಲ್ಲೋ ಎಂಬುದನ್ನು ನಮಗೆ ಹೇಗೆ ಚೆಕ್ ಮಾಡ್ಕೊಳ್ಬೇಕು ಎಂಬುದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಮಾರುತಿ ಡೆಕ್ಕನ್ ಫ್ರೆಂಡ್ ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲಾ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ಸ್ನೇಹಿತರೆ, ಮೊದಲಿಗೆ ಗೂಗಲ್ಗೆ ಹೋಗಿ ಗೂಗಲ್ ಅಲ್ಲಿ ನೀವು ಪಂಚತಂತ್ರ ಅಂತ ಟೈಪ್ ಮಾಡಿ. ನೀವು ಪಂಚತಂತ್ರ ಅಂತ ಟೈಪ್ ಮಾಡಿ ನೀವು ಸರ್ಚ್ ಅನ್ನು ಕೊಟ್ರೆ ನಿಮಗೆ ಅಲ್ಲಿ ಒಂದು ಲಿಂಕ್ ಸಿಗುತ್ತೆ, ಪಂಚತಂತ್ರ ಡಾಟ್ ಕರ್ನಾಟಕ ಡಾಟ್ ಎನ್ ಐ ಸಿ ಡಾಟ್ ಇನ್ ಅಂತ. ಈ ಒಂದು ವೆಬ್ಸೈಟ್ಗೆ ನೀವು ಹೋಗಬೇಕಾಗುತ್ತೆ. ಸೊ ಈ ವೆಬ್ಸೈಟ್ ಮೇಲೆ ನಾನು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಒಂದು ವೆಬ್ಸೈಟ್ಗೆ ನಿಮಗೆ ಇಲ್ಲಿ ಈ ಒಂದು ವೆಬ್ಸೈಟ್ಗೆ ಹೋಗುತ್ತೆ. ಇಲ್ಲಿ ಏನ್ ಮಾಡ್ತಾರೆ ಸ್ನೇಹಿತರೆ, ಇಲ್ಲಿ ಐಡಿ ಮತ್ತು ಪಾಸ್ವರ್ಡ್ ಗಳನ್ನು ಆ ಒಂದು ವೆಬ್ಸೈಟ್ ನಿಮಗೆ ಕೇಳುತ್ತೆ. ನಿಮ್ಮ ಹತ್ರ ಐಡಿ ಪಾಸ್ವರ್ಡ್ ಇರಲ್ಲ, ಇದು ಕೇವಲ ಒಂದು ಗ್ರಾಮ ಪಂಚಾಯತಿ ನೌಕರರಿಗೆ ಮಾತ್ರ ಇದು ಇರುತ್ತೆ. ಸೊ ಅದರ ಕೆಳಗೆ ಬಂದ್ರೆ ನಿಮಗೆ ಪಂಚಮಿತ್ರ ಪಂಚಾಯತಿ ಅಂತರ್ಜಾಲ ತಾಣ ಅಂತ ಒಂದು ಲಿಂಕ್ ಇರುತ್ತೆ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಿಮಗೆ ಕರ್ನಾಟಕ ಮ್ಯಾಪ್ ಕಾಣುತ್ತೆ. ಇಲ್ಲಿ ನಿಮ್ಮ ಒಂದು ಜಿಲ್ಲೆಯನ್ನು ನೀವು ಯಾವ ರೀತಿ ನಿಮ್ಮ ಜಿಲ್ಲೆ ಇದೆ ಆ ಜಿಲ್ಲೆ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ನಿಮಗೆ ರ್ಯಾಂಡಮ್ ಆಗಿ ಒಂದು ಯಾವ್ದೋ ಒಂದು ವಿಲೇಜ್ ಅನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಅರ್ಜಮ್ ಸೂಸನ ಇಲ್ಲಿ ಕೊಪ್ಪಳ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಡ್ತಾ ಇದ್ದೀನಿ. ಸೊ ಇದಾದ ನಂತರ ಇಲ್ಲಿ ಕೊಪ್ಪಳ ಅಂದ್ರೆ ಆಮೇಲೆ ಕುಷ್ಟಗಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆ ನಂತರ ಇಲ್ಲಿ ಬರ್ತಕ್ಕಂತ ಹೆಸರುಗಳು ನೋಡಬಹುದು. ಇಲ್ಲಿ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನಿಂದ ಇಲ್ಲಿ ನಿಮಗೆ ಈ ತಾಲೂಕಿನಲ್ಲಿ ಇರತಕ್ಕಂತಹ ಹಳ್ಳಿಗಳ ಎಲ್ಲ ಹೆಸರುಗಳು ನಿಮಗೆ ಆಟೋಮೆಟಿಕ್ ಆಗಿ ಇಲ್ಲಿ ಬಂದ್ಬಿಡ್ತವೆ. ನಿಮಗೆ ಬೇಕಾದಂತಹ ಹಳ್ಳಿಗಳನ್ನು ನಿಮ್ಮ ಜಿಲ್ಲೆ ತಾಲೂಕುಗಳ ಮುಖಾಂತರ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಒಂದು ರ್ಯಾಂಡಮ್ ಆಗಿ ಒಂದು ಊರನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಊರಿನ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆ ಊರಿನ ಗ್ರಾಮ ಪಂಚಾಯತಿ ವೆಬ್ಸೈಟ್ ಇಲ್ಲಿ ಓಪನ್ ಆಗುತ್ತೆ. ಆ ಊರಿನ ಸಂಪೂರ್ಣ ಒಂದು ಡೀಟೇಲ್ಸ್ ನಿಮಗೆ ಇಲ್ಲಿ ಕಾಣುತ್ತೆ. ಸೊ ಈಗ ಏನ್ ಮಾಡ್ಬೇಕಾಗುತ್ತೆ, ನೀವು ಇಲ್ಲಿ ನಿಮಗೆ ಫಲಾನುಭವಿಗಳು ಅಂತ ಒಂದು ಆಪ್ಷನ್ ಇರುತ್ತೆ. ಈ ಫಲಾನುಭವಿಗಳು ಆಪ್ಷನ್ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ನಿಮ್ಮ ಊರಿನ ಆ ಒಂದು ಗ್ರಾಮ ಪಂಚಾಯತಿಯ ಆಶ್ರಯ ಮನೆಗಳು ಯಾರ್ಯಾರ ಹೆಸರಿಗೆ ಬಂದಿವೆ, ಅವರ ಹೆಸರೇನು, ಅವರ ವಿಳಾಸ ಏನು, ಅವರಿಗೆ ಯಾವ ರೀತಿಯಾದ ಒಂದು ಆಶ್ರಯ ಮನೆ ಬಂದಿದೆ ಎಂಬುದನ್ನು ನಿಮಗೆ ಸಂಪೂರ್ಣವಾದ ಡೀಟೇಲ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. ನೀವು ಇದನ್ನ ನೀವು ಓದ್ಕೊಳ್ಬಹುದು. ಇದರಲ್ಲಿ ನಿಮ್ಮ ಹೆಸರು ಇದ್ರೆ ಕೂಡ ನೀವು ಕೂಡ ಇದನ್ನ ನಿಮ್ಮ ಹೆಸರನ್ನು ಇಲ್ಲಿ ಹುಡುಕಾಡಿ ನೋಡ್ಕೊಳ್ಬಹುದು. ಧನ್ಯವಾದಗಳು.